ಜಿ ಫೈವ್ ಇರುವಾಗ ನೀವು ನಿಮ್ಮ ನೆಚ್ಚಿನ ಶೋಗಳನ್ನ ಎಂದಿಗೂ ಮಿಸ್ ಮಾಡಿಕೊಳ್ಳುವುದಿಲ್ಲ, ಅದು ಸಂಪೂರ್ಣ ಉಚಿತವಾಗಿ. ಅಣ್ಣಯ್ಯ ಬಿಸಿ ಇದೆಯಾ? ಇಲ್ಲ ಹೇಳುವ. ಅತ್ತೆ ಮತ್ತೆ ಚಂದ್ರು ಮನೆಗೆ ಬಂದಿದ್ದಾರೆ. ಹೌದಾ? ಭಾವನ ಕೇಳ್ದ ಅಂತ ಹೇಳವ. ಮಗಿನ ನೋಡ್ಕೊಂಡು ಹೋಗಕ್ ಬಂದ್ರ? ಇಲ್ಲ ಅಣ್ಣಯ್ಯ, ನನ್ನ ಮತ್ತೆ ಮಗುನ ಕರ್ಕೊಂಡು ಹೋಗಕ್ ಬಂದಿದ್ದಾರೆ. ಕರ್ಕೊಂಡು ಹೋಗಕ್ಕ ಇದೇನೀಗ? ಅದೇ ಗೊತ್ತಿಲ್ಲ, ಅವ್ವನು ಹೋಗು ಅಂತಿದ್ದಾಳೆ. ಹೋಗು ಅಂತವಳೆ ಅಂತ ನಾನೇನೋ ನಿನ್ನ ಮನೆ ಬಿಟ್ಟು ಓಡಿಸ್ತೀನಿ ಅನ್ನೋಂಗೆ ಹೇಳ್ತಿದ್ಯಲ್ಲ ಮಗಳೇ. ಅಣ್ಣಯ್ಯ ಅವನ ಹತ್ರ ನೀನೇ ಮಾತಾಡು. ಹಲೋ, ಏನವ ಇದೆಲ್ಲ? ಏನು ಇಲ್ಲ ಕಂಡ್ವರೆ, ನಿನ್ ತಂಗಿಗೆ ಒಸಿ ಆತ್ರ ನೋಡು. ನಂಜವನುವೆ ಚಂದ್ರನುವೆ ಮನೆ ಗಂಟ ಬಂದು ವಸುನು ಮಗಿನು ಮನೆ ಕರ್ಕೊಂಡು ಬೈತೀವಿ ಅಂತ ಪಿರೂತಿಯಿಂದ ಕೇಳ್ಕೊಳ್ತಾವ್ರೆ. ಅದಕ್ಕೆ ನಾನು ಹೋಗ್ಬಾವ ಅಂತ ಹೇಳ್ದೆ. ಆದ್ರೆ ನಿನ್ ತಂಗಿಗೆ ಏನೋ ಸಂಕಟ, ಅದೇನು ಅನ್ನೋದನ್ನ ನೀನೆ ಕೇಳು. ಏಟೆ ಅದ್ರೊಳ್ ನಿನ್ ತಂಗಿಯವ ಅಲ್ವೇ? ಇಲ್ಲವ ಬೇಡ. ತಂಗಿಯವ ಇನ್ನ ಒಂದ್ ಸ್ವಲ್ಪ ದಿವಸ ಇಲ್ಲೇ ಇರ್ಲಿ, ಅಲ್ಲಿಗೆ ಹೋದ್ರೆ ತೊಂದರೆ ಆಗ್ಬೋದು. ಏನ್ ತೊಂದರೆ ಆಗುತ್ತೆ ಕಂಟಿ? ನಾ ನೋಡ್ಕೋತೀನಿ. ಇಲ್ಲ ಬಾಬಾ, ಈಗಾಗ್ಲೇ ತಾನೆ ತಪ್ಪಾಗಿ ನಡೆದು ಬಿಟ್ಟೈತೆ. ಮಗಿ ನಮ್ಮನೆಗಿರೋದೆ ಸರಿ. ಅಂದ್ರೆ ಮಗುನ ನೀವು ಮಾತ್ರ ಚೆನ್ನಾಗಿ ನೋಡ್ಕೊಳ್ತಾ, ನಾವ್ ನೋಡ್ಕೊಳ್ಳೋದಿಲ್ವಾ? ಮಗುಗೆ ನಂಜ್ ಬೇರ್ಸುವಂತ ಮನ್ಸದ್ ಯಾರಿಗಿದೆಯೋ ಗೊತ್ತಿಲ್ಲ, ಆದ್ರೆ ಅವ್ರು ನಮ್ ಜೊತೆಲೆ ಇರೋದು ಅನ್ನೋದಂತೂ ಸತ್ಯ. ನಂಜವನ ಇರ್ಬೋದು, ಅವ್ರು ಬಂದೋದ್ಮೇಕೆ ಹಿಂಗಾಗಿತ್ತು. ಪುಟ್ಟವನ್ ಮೇಕೆ ಅಪವಾದ ಬರಂಗ್ ಮಾಡಿದ್ದು ನಂಜವನೇ. ಇಲ್ಲ ಬಾವ ಬೇಡ. ಇದು ಹಠ, ಯಾಕೆ ಬೇಡ ಅಂತ ಹೇಳು. ಮಗು ಹೇಗಿದ್ರು ಇಷ್ಟನೆ ಇಲ್ಲ ಇತ್ತಲ್ಲ, ನಾನು ವಾಪಸ್ ಬಂದಿದ್ದೀನಿ, ಮಗುನ ಕರ್ಕೊಂಡು ಹೋಗ್ತೀನಿ. ಅಮ್ಮ ಕಂಟಿಗೆ ನೀನೇ ಹೇಳು. ಹೌದು ಕಣಪ್ಪ ಕಂಟಿ, ನಾವು ವಸುನ್ ಕರ್ ಕೂಗಾಡ್ಬೇಡ ಕಂಟಿ, ನನಗೂ ಎದುರು ಉತ್ತರ ಕೊಡಕ್ ಬರುತ್ತೆ. ಬೇಡ ಅಂತ ಹೇಳಕ್ಕೆ ಒಂದು ಕಾರಣ ಕೊಡು ನೋಡೋಣ. ಕಾರಣ ನಿಮ್ಮ ಅವ್ವನೇ ಬಾವ. ಮಗಿಗೆ ನಿಮ್ಮ ಅವನಿಂದ ಆಪದೈತೆ ಅನ್ನೋದೇ ನನ್ನ ಅನುಮಾನ. ಅವತ್ ಮಗಿಗೆ ನಂಜರಿದಕ್ಕೂ ನಿಮ್ಮ ಅವನಿಗೂ ಏನೋ ಸಂಬಂಧ ಇತ್ತು. ನನಗೆ ಮಗಿನ ಕಳ್ಸಕ್ಕೆ ಒಂಚೂರು ಇಷ್ಟ ಇಲ್ಲ. ತಂಗಿಯವ್ವ ನೀನು ಎಲ್ಲ ಹೋಗೋದಕ್ಕಾಗಿಲ್ಲ. ಅವ್ವ ತಂಗಿ ಅವನಿಗೆ ಬಲವಂತ ಮಾಡಬೇಡ. ಕಂಟಿ ಅಯ್ಯೋ, ನನ್ನ ಮ್ಯಾಗೆ ಹಬ್ಬದ ಒರೆಸ್ತವನಲ್ಲ ನಿನ್ ಮಗ. ಚಂದ್ರು ಇಟ್ಟೆಲ್ಲ ಆದ್ಮೇಕು ನಾವ್ ಇಲ್ಲಿರ್ಬೇಕಿಲ್ಲ, ನಡಿ ಹೋಗುಮ. ಅಯ್ಯ ನಂಜವ, ಕಂಟಿ ಬಗ್ಗೆ ನಿನಗ್ ಗೊತ್ತಿಲ್ವೇ, ಅವನ್ ಮನ್ಸ್ನಾಗ ಏನು ಮಡಿಕೊಳ್ಳಕ್ಕಿಲ್ಲ. ಆದ್ರೂ ನನ್ ಬಗ್ಗೆನೆ ಹಿಂಗ್ ಮಾತಾಡ್ಬಿಟ್ನಲ್ಲ ಅವನು, ಸಹನೆ ಬೇಸರ ಆಯ್ತದೆ. ನಾನೇನ್ ಬರ್ತೀನಿ. ಬಸು ನೀನ್ ಜೊತೆ ಬರ್ತೀಯ ಇಲ್ವಾ? ಇಲ್ಲ ಚಂದ್ರು, ಅಣ್ಣ ಮಾತ್ ಮೀರಿ ನಾನ್ ಬರಲ್ಲ. ಜಿ5 ಆಪ್ ಡೌನ್ಲೋಡ್ ಮಾಡಿ ಎಲ್ಲಾ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.